ಶ್ರೋತೃ ಬಾಂಧವರೇ, ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ, ನಾಡಿನ ಜನತೆಗೆ ದೀಪಾವಳಿಯ ಹಬ್ಬದ ಶುಭಾಶಯಗಳೊಂದಿಗೆ ಕನ್ನಡ ನಾಡಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸುಸ್ವಾಗತ. ಸ್ನೇಹಿತರೆ, ಜಾನಪದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ವೀರಭದ್ರಯ್ಯ ದೇಮಯ್ಯ ಮುಪ್ಪನಹಳ್ಳಿ ಇವರಿಂದ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಹಾತಾಯಿ ಶಾರದಾ ಮಾತೆಗೆ ನಮಿಸುತ್ತ, ವಿಘ್ನ ನಿವಾರಕನಾದ ವಿಘ್ನೇಶ್ವರನಿಗೆ ವಂದಿಸುತ್ತ, ನನ್ನ ಈ ತೊದಲು ನುಡಿಗಳನ್ನು ನಿಮಗೆ ಸಮರ್ಪಿಸುತ್ತಿದ್ದೇನೆ. ಕಲೆ ಮತ್ತು ಸಾಹಿತ್ಯ, ಸಂಸ್ಕೃತಿ, ಇದು ನಮ್ಮ ಕರ್ನಾಟಕದ, ನಮ್ಮ ನಾಡಿನ, ಕರುನಾಡ ಬೀಡಿನ ಘನತೆ, ಗೌರವ. ನಮ್ಮ ದೇಶದಲ್ಲಿ, ಭಾರತ ದೇಶದ ಸಂಸ್ಕೃತಿಯಲ್ಲಿ ಇದು ನಾವು ನೆನಪಿಟ್ಟುಕೊಳ್ಳಬೇಕಾದ ಸಂಗತಿ. ಸ್ನೇಹಿತರೆ, ಈ ದಿನ ನಾನು ರಾಯರು ಬಂದರು ಮಾವನ ಮನೆಗೆ ಅಂತಕ್ಕಂತಹ ಒಂದು ವಿಶೇಷವಾದ ಜನಪದ ಸಾಹಿತ್ಯ ಸುಗಮ ಸಂಗೀತವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕೆ ಎಸ್ ನರಸಿಂಹಸ್ವಾಮಿ ಅವರ ಅದ್ಭುತವಾದ ಸಾಹಿತ್ಯ, ರಾಯರು ಬಂದರು ಮಾವನ ಮನೆಗೆ ನಿಮಗಾಗಿ. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಮಾವನ ಮನೆಯಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ತುಂಬಿತ್ತು, ಬಾಗಿಲ ಬಳಿ ಕಾಲಿಗೆ ಬಿಸಿ ನೀರಿನ ತಂಬಿಗೆ ಬಂದಿತ್ತು, ಒಳಗಡೆ ದೀಪದ ಬೆಳಕಿತ್ತು. ಘಮಘಮಿಸುವ ಮೃಷ್ಠಾನ್ನದ ಭೋಜನ ರಾಯರ ಕಾದಿತ್ತು, ಬೆಳ್ಳಿಯ ಬಟ್ಟಲ ಗಸಗಸೆ ಪಾಯಸ ರಾಯರ ಕರೆದಿತ್ತು, ಭೂಮಿಗೆ ಸ್ವರ್ಗವಿಳಿದಿತ್ತು. ಚಪ್ಪರಗಾಲಿನ ಮಂಚದ ಮೇಗಡೆ ಮೆತ್ತನೆ ಹಾಸಿತ್ತು, ಅಪ್ಪಟ ರೇಸಿಮಿ ದಿಂಬಿನ ಹಂಚಿಗೆ ಚಿತ್ರದ ಹೂವಿತ್ತು, ಪದುಮಳು ಹಾಕಿದ ಹೂವಿತ್ತು, ಪದುಮಳು ಹಾಕಿದ ಹೂವಿತ್ತು. ಚಿಗುರೆನೆ ಬಣ್ಣದ ಅಡಿಕೆಯ ತಂದಳು ನಾದಿನಿ ನಗು ನಗುತ್ತಾ, ಬಿಸಿ ಬಿಸಿ ಹಾಲಿನ ಬಟ್ಟಲ ತಂದರು ಅಕ್ಕರೆಯಲ್ಲಿ ಮಾವ, ಮಡದಿಯ ಸದ್ದೇ ಇರಲಿಲ್ಲ, ನನ್ನ ಮಡದಿಯ ಸದ್ದೇ ಇರಲಿಲ್ಲ. ಮಡದಿಯ ತಂಗೆಯು ಕರಿದಿಂತೆಂದರು ಅಕ್ಕನ ಕರೆಯಮ್ಮ, ಮೆಲುದನಿಯಲ್ಲಿ ನಾದಿನಿ ಹಿಂತೆಂದಳು ಪದುಮಳು ಒಳಗಿಲ್ಲ, ಪದುಮಳು ಒಳಗಿಲ್ಲ, ನಕ್ಕಳು ರಾಯರು ನಗಲಿಲ್ಲ. ಏರುತ ಇಳಿಯುತ ಬಂದರು ರಾಯರು ದೂರದ ಊರಿಂದ, ಕಣ್ಣನು ಕಡಿದರು ನಿದ್ದೆಯು ಬಾರದು ಪದುಮಳು ಬಳಗಿಲ್ಲ, ಪಾಪ ಪದುಮಳು ಬಳಗಿಲ್ಲ, ಪಾಪ ಪದುಮಳ ಬಳೆಗಳ ದನಿಯೂ ಇಲ್ಲ. ಬೆಳಗಾಯಿತು ಸರಿ ಹೊರಡುವೆನೆಂದರು ರಾಯರು ಮುನಿಸಿನಲಿ, ಒಳಮನೆಯಲ್ಲಿ ನೀರಾಯಿತು ಎಂದಳು
ನಾದಿ ನಿರಂಗದಲ್ಲಿ ನಾದಿ ನಿರಾಗದಲ್ಲಿ ಯಾರಿಗೆ ಎನ್ನಲು ಹರುಷದಲ್ಲಿ ಯಾರಿಗೆ ಎನ್ನಲು ಹರುಷದಲ್ಲಿ ಪದುಮಳು ಬಂದಳು ಹೂವನು ಮುಡಿತ ರಾಯರ ಕೋಣೆಯಲ್ಲಿ ಆಹಾ ಪದುಮಳು ಬಂದಳು ಹೂವನು ಮುಡಿಯುತ ರಾಯರ ಕೋಣೆಯಲ್ಲಿ ಮಾವನು ಬಂದನು ಮಾವನು ಬಂದನು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು ರಾತ್ರಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ. ನಾನು ಅಂತಹ ದೊಡ್ಡ ಹಾಡುಗಾರನಲ್ಲ, ಆದರೆ ಕೆ ಎಸ್ ನರಸಿಂಹಸ್ವಾಮಿಯವರ ಈ ರಾಯರು ಬಂದರು ಮಾವನ ಮನೆಗೆ ಹಾಡನ್ನು ನಮ್ಮ ತಂಗಿಯವರು ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರು ನಮಗೆ ಅವರೇ ಪ್ರೇರೇಪಣೆ ಭಾಳ ಚೆನ್ನಾಗಿ ಹಾಡಿದರು. ನನಗೂ ಒಂದು ರೀತಿಯಲ್ಲಿ ಹಾಡಬೇಕು ಅಂತ ಆಸೆ ಆಯಿತು. ನಿಮಗೋಸ್ಕರ ಹಾಡಿದ್ದೀನಿ, ಕೇಳಿ ಆನಂದಿಸಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಹತ್ತುವುದನ್ನು ಮರೆಯಬೇಡಿ ಸ್ನೇಹಿತರೆ. ಮತ್ತೊಮ್ಮೆ ಕರ್ನಾಟಕ ಜನಪದ ಸಾಹಿತ್ಯ ಸುಗಮ ಸಂಗೀತ ಹಾಡುಗಳೊಂದಿಗೆ ಭೇಟಿಯಾಗುತ್ತೇನೆ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳೊಂದಿಗೆ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ